ಸಾಧಾರಣ ಕಾಲದ 11ನೆಯ ಬುಧವಾರ. ಅರಸರುಗಳ 2ನೇ ಗ್ರಂಥದಿಂದ ವಾಚನ. ಸರ್ವೇಶ್ವರ ಸ್ವಾಮಿ ಎಲಿಯನನ್ನು ಸುಂಟರ ಗಾಳಿಯಲ್ಲಿ ಸ್ವರ್ಗಕ್ಕೆ ಏರಿಸುವ ಸಮಯ ಬಂದಿತು. ಆಗ ಎಲಿಯನು ಎಲಿಷನೊಡನೆ ಗಿಲ್ಗಾಲನ್ನು ಬಿಟ್ಟು ಹೊರಟನು. ಎಲಿಯನು ಮತ್ತೆ ಎಲಿಷನಿಗೆ, ದಯವಿಟ್ಟು ನೀನು ಇಲ್ಲೇ ಇರು, ಸರ್ವೇಶ್ವರ ನನಗೆ ಜೋರ್ಡಾನಿಗೆ ಹೋಗಬೇಕೆಂದು ಆಜ್ಞಾಪಿಸಿದ್ದಾರೆ ಎಂದನು. ಆಗ ಅವನು, ಸರ್ವೇಶ್ವರನ ಆಣೆ, ನಿಮ್ಮ ಜೀವದಾಣೆ, ನಾನು ನಿಮ್ಮನ್ನು ಬಿಟ್ಟಿರಲಾಗದು ಎಂದು ಉತ್ತರ ಕೊಟ್ಟನು. ಆದುದರಿಂದ ಇಬ್ಬರು ಹೊರಟು ಜೋರ್ಡನ್ ನದಿಯ ದಡಕ್ಕೆ ಬಂದರು. ಪ್ರವಾದಿ ಮಂಡಳಿಯವರಲ್ಲಿ 50 ಮಂದಿ ಇವರ ಹಿಂದಿನಿಂದಲೇ ಬಂದು ಸ್ವಲ್ಪ ದೂರದಲ್ಲಿ ನಿಂತುಕೊಂಡರು. ಅನಂತರ ಎಲಿಯನು ತನ್ನ ಕಂಬಳಿಯನ್ನು ಮಡಚಿ ಅದರಿಂದ ನೀರನ್ನು ಹೊಡೆದನು. ನೀರು ಇಬ್ಬಗವಾಯಿತು. ಅವರಿಬ್ಬರು ಒಣನೆಲದ ಮೇಲೆ ದಾಟಿ ಹೋದರು. ಅವರು ಆಚೆ ದಡಕ್ಕೆ ಸೇರಿದ ಮೇಲೆ ಎಲಿಯನು ಎಲಿಷನನ್ನು, ನಿನ್ನನ್ನು ಬಿಟ್ಟು ಹೋಗುವ ಮೊದಲು ನಾನು ನಿನಗೋಸ್ಕರ ಏನು ಮಾಡಬೇಕೆನ್ನುತ್ತೀ ಹೇಳು ಎಂದು ಕೇಳಿದನು. ಅದಕ್ಕೆ ಎಲಿಷನು, ನಿಮಗಿರುವ ಆತ್ಮಶಕ್ತಿಯಲ್ಲಿ ನನಗೆ 2 ಪಾಲನ್ನು ಅನುಗ್ರಹಿಸಿ ಎಂದು ಬೇಡಿಕೊಂಡನು. ಆಗ ಎಲಿಯನು, ನೀನು ದುರ್ಬಲವಾದದ್ದನ್ನು ಕೇಳಿಕೊಂಡೆ, ಆದರೂ ನನ್ನನ್ನು ನಿನ್ನ ಬಳಿಯಿಂದ ತೆಗೆಯಲಾಗುವಾಗ ನೀನು ನನ್ನನ್ನು ನೋಡುವುದಾದರೆ ಅದು ದೊರಕುವುದು, ಇಲ್ಲವಾದರೆ ದೊರಕುವುದಿಲ್ಲ ಎಂದನು. ಅವರು ಮಾತನಾಡುತ್ತಾ ಮುಂದೆ ಹೋಗುತ್ತಿರುವಾಗ ಪಕ್ಕನೆ ಅಗ್ನಿಮಯವಾದ ರಥಾಶ್ವಗಳು ನಡುವೆ ಬಂದು ಅವರನ್ನು ವಿಂಗಡಿಸಿದವು. ಎಲಿಯನು ಸುಂಟರ ಗಾಳಿಯಲ್ಲಿ ಸ್ವರ್ಗಕ್ಕೆ ಏರಿ ಹೋದನು. ಎಲಿಷನು ಅದನ್ನು ನೋಡುತ್ತಾ, ನನ್ನ ತಂದೆಯೇ, ನನ್ನ ತಂದೆಯೇ, ಇಸ್ರಾಯೇಲರಿಗೆ ರಥಾಶ್ವಗಳಾಗಿದ್ದವರೇ ಎಂದು ಕೂಗಿಕೊಂಡನು. ಎಲಿಯನು ತನಗೆ ಕಾಣಿಸದೆ ಹೋದ ಮೇಲೆ ದುಃಖದಿಂದ ತನ್ನ ಬಟ್ಟೆಗಳನ್ನು ಹರಿದು 2 ತುಂಡು ಮಾಡಿದನು. ಅನಂತರ ಅವನು ಮೇಲಿನಿಂದ ಬಿದ್ದ ಎಲಿಯನ ಕಂಬಳಿಯನ್ನು ತೆಗೆದುಕೊಂಡು ಜೋರ್ಡನ್ ನದಿ ತೀರಕ್ಕೆ ಬಂದನು. ಎಲಿಯನ ದೇವರಾದ ಸರ್ವೇಶ್ವರನೆಲ್ಲಿ ಎಂದುಕೊಂಡು ಆ ಕಂಬಳಿಯಿಂದ ನೀರನ್ನು ಹೊಡೆದನು. ಅದು ಇಬ್ಬಾಗವಾಯಿತು. ಅವನು ದಾಟಿ ಹೋದನು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ಪ್ರಭುವಿಗಾಗಿ ಕಾದಿಹ ಜನರೇ, ನಿಮಗಿರಲಿ ಅಭಯ. ನಿನ್ನ ಗಂಜಿ ನಡೆಯವರಿಗೆ ನೀ ಕಟ್ಟಿಟ್ಟಿರುವ ಬುತ್ತಿ ಅದೆಷ್ಟು ಅಗಾಧ. ನಿನ್ನ ನಂಬಿದವರಿಗೆ ಬಟ್ಟ ಬಯಲಾಗಿ ನೀಡುವ ನೆರವಾದೆಷ್ಟು ಅಪಾರ. ಶ್ಲೋಕ. ಪ್ರಭುವಿಗಾಗಿ ಕಾದಿಹ ಜನರೇ, ನಿಮಗಿರಲಿ ಅಭಯ. ಪಾರು ಮಾಡುವುದವರನ್ನು ನಿನ್ನ ಸಾನ್ನಿಧ್ಯ, ಸೆರಗು ಜನರೊಳ ಸಂಚಿನಿಂದ. ದೂರವಿಡುವುದವರನ್ನು ನಿನ್ನಾಸರೆಯು ವ್ಯಾಜ್ಯ ಮಾಡುವ ನಾಲಿಗೆಯಿಂದ. ಶ್ಲೋಕ. ಪ್ರಭುವಿಗಾಗಿ ಕಾದಿಹ ಜನರೇ, ನಿಮಗಿರಲಿ ಅಭಯ. ಪ್ರಭುವಿನ ಭಕ್ತರೇ, ಪ್ರೀತಿಸಿ ನೀವಾತನನ್ನು ಅಧಿಕವಾಗಿ. ಶರಣನ್ನು ರಕ್ಷಿಸಿ ಸೊಕ್ಕಿನವರನ್ನು ಶಿಕ್ಷಿಸುವನಾತ ಸರಿಯಾಗಿ. ಶ್ಲೋಕ. ಪ್ರಭುವಿಗಾಗಿ ಕಾದಿಹ ಜನರೇ, ನಿಮಗಿರಲಿ ಅಭಯ. ಘೋಷಣೆ. ಅಲ್ಲೆಲೂಯ, ಅಲ್ಲೆಲೂಯ. ನಾನೇ ಜಗಜ್ಯೋತಿ, ನನ್ನನ್ನು ಹಿಂಬಾಲಿಸುವವನು ಕತ್ತಲಲ್ಲಿ ನಡೆಯುವುದಿಲ್ಲ, ಜೀವದಾಯಕ ಜ್ಯೋತಿ ಅವನಲ್ಲಿರುತ್ತದೆ. ಅಲ್ಲೆಲೂಯ. ಮತ್ತಾಯನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ತಮ್ಮ ಶಿಷ್ಯರಿಗೆ ಹೀಗೆಂದರು, ಜನರಿಗೆ ತೋರಿಸಿಕೊಳ್ಳುವುದಕ್ಕಾಗಿ ನಿಮ್ಮ ಧಾರ್ಮಿಕ ಕಾರ್ಯಗಳನ್ನು ಅವರ ಎದುರಿಗೆ ಪ್ರದರ್ಶಿಸದಂತೆ ಎಚ್ಚರಿಕೆಯಿಂದಿರಿ. ಹಾಗೆ ಮಾಡಿದರೆ ಸ್ವರ್ಗದಲ್ಲಿರುವ ನಿಮ್ಮ ತಂದೆಯಿಂದ ನಿಮಗೆ ಪ್ರತಿಫಲ ದೊರಕದು. ಅಂತೆಯೇ ನೀವು ದಾನ ಧರ್ಮ ಮಾಡುವಾಗ ತುತ್ತೂರಿಯನ್ನು ಊದಿಸಬೇಡ, ಜನರ ಹೊಗಳಿಕೆಗಾಗಿ ಕಪಟಿಗಳು ಪ್ರಾರ್ಥನಾ ಮಂದಿರಗಳಲ್ಲೂ ಹಾದಿ ಬೀದಿಗಳಲ್ಲೂ ಹೀಗೆ ಪ್ರದರ್ಶನ ಮಾಡುತ್ತಾರೆ. ಅವರಿಗೆ ಬರಬೇಕಾದ ಫಲ ಪೂರ್ತಿಯಾಗಿ ದೊರಕಿತಾಯಿತೆಂದು ನಿಮಗೆ ಖಚಿತವಾಗಿ ಹೇಳುತ್ತೇನೆ. ಆದರೆ ನೀನು ದಾನ ಧರ್ಮ ಮಾಡುವಾಗ ನಿನ್ನ ಬಲಗೈ ಕೊಡುವುದು ನಿನ್ನ ಎಡಗೈಗೂ ತಿಳಿಯದ ಹಾಗೆ ಗೌಪ್ಯವಾಗಿರಲಿ. ಅಂತರಂಗದಲ್ಲಿ ನಡೆಯುವುದನ್ನು ನೋಡುವ ನಿನ್ನ ತಂದೆ ನಿನಗೆ ಪ್ರತಿಫಲವನ್ನು ಕೊಡುವರು. ಪ್ರಾರ್ಥನೆ ಮಾಡುವಾಗ ಕಪಟಿಗಳಂತೆ ಮಾಡಬೇಡಿ. ಜನರು ತಮ್ಮನ್ನು ನೋಡಲೆಂದು ಪ್ರಾರ್ಥನಾ ಮಂದಿರಗಳಲ್ಲೂ ಬೀದಿಯ ಚೌಕಗಳಲ್ಲೂ ನಿಂತು ಪ್ರಾರ್ಥನೆ ಮಾಡಲು ಇಚ್ಛಿಸುತ್ತಾರೆ. ಅವರಿಗೆ ಬರಬೇಕಾದ ಪೂರ್ತಿ ಫಲ ಆಗಲೇ ಬಂದಾಯಿತೆಂಬುದು ನಿಮಗೆ ಚೆನ್ನಾಗಿ ತಿಳಿದಿರಲಿ. ನೀನು ಪ್ರಾರ್ಥನೆ ಮಾಡುವಾಗ ನಿನ್ನ ಕೊಠಡಿಗೆ ಹೋಗು, ಬಾಗಿಲನ್ನು ಮುಚ್ಚು, ಅಂತರಂಗದಲ್ಲಿರುವ ನಿನ್ನ ತಂದೆಗೆ ಪ್ರಾರ್ಥನೆ ಮಾಡು. ಅಂತರಂಗದಲ್ಲಿ ನಡೆಯುವುದನ್ನು ನೋಡುವ ನಿನ್ನ ತಂದೆ ನಿನಗೆ ಪ್ರತಿಫಲವನ್ನು ಕೊಡುವರು.
ಉಪವಾಸ ಮಾಡುವಾಗ ಕಪಟಿಗಳಂತೆ ಮುಖ ಸಪ್ಪೆ ಮಾಡಬೇಡಿ. ಜನರ ಕಣ್ಣಿಗೆ ತಾವು ಉಪವಾಸಿಗಳೆಂದು ತೋರ್ಪಡಿಸಿಕೊಳ್ಳುವುದಕ್ಕಾಗಿ ಅವರು ಮುಖವನ್ನು ಬಾಡಿಸಿಕೊಳ್ಳುತ್ತಾರೆ. ಅವರಿಗೆ ಬರಬೇಕಾದ ಫಲ ಪೂರ್ತಿಯಾಗಿ ದೊರಕಿಯಾಯಿತೆಂದು ನಿಮಗೆ ಖಚಿತವಾಗಿ ಹೇಳುತ್ತೇನೆ. ಆದರೆ ನೀನು ಉಪವಾಸ ಕೈಗೊಂಡಾಗ ಮುಖ ತೊಳೆದುಕೋ, ತಲೆ ಬಾಚಿಕೋ. ಆಗ ಉಪವಾಸ ಮಾಡುವವನಂತೆ ನೀನು ಜನರಿಗೆ ಕಾಣಿಸಿಕೊಳ್ಳುವುದಿಲ್ಲ, ಅಂತರಂಗದಲ್ಲಿರುವ ನಿನ್ನ ತಂದೆಗೆ ಮಾತ್ರ ಕಾಣಿಸಿಕೊಳ್ಳುವೆ. ಅಂತರಂಗದಲ್ಲಿ ನಡೆಯುವುದನ್ನು ನೋಡುವ ನಿನ್ನ ತಂದೆ ಅದಕ್ಕೆ ಪ್ರತಿಫಲ ಕೊಡುವರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ. ನಮ್ಮ ದೇವರು ತಂದ ಸ್ವರ್ಗದ ಭೋಜನವಿದು, ನಮ್ಮ ಪಾಣಿಗೆ ಬಂದ ಸ್ವರ್ಗದ ಭಾಗ್ಯವಿದು. ಅವರಲ್ಲಿ ಒಂದಾಗುವ ಪ್ರೀತಿಯ ಕಡಲಲ್ಲಿ ತೇಲುವ, ಬಾನಲ್ಲಿ ಹಾರಾಡುವ ಅವರ ಸನಿಹದಿ ಸೇರುವ, ಬಾನಲ್ಲಿ ಹಾರಾಡುವ ಅವರ ಸನಿಹದಿ ಸೇರುವ. ನಮ್ಮ ದೇವರು ತಂದ ಸ್ವರ್ಗದ ಭೋಜನವಿದು, ನಮ್ಮ ಪಾಣಿಗೆ ಬಂದ ಸ್ವರ್ಗದ ಭಾಗ್ಯವಿದು. ಅವರಲ್ಲಿ ಒಂದಾಗುವ ಪ್ರೀತಿಯ ಕಡಲಲ್ಲಿ ತೇಲುವ, ಬಾನಲ್ಲಿ ಹಾರಾಡುವ ಅವರ ಸನಿಹದಿ ಸೇರುವ, ಬಾನಲ್ಲಿ ಹಾರಾಡುವ ಅವರ ಸನಿಹದಿ ಸೇರುವ. ಸ್ವರ್ಗದಿಂದ ಇಳಿದು ಬಂದ ಜೀವ ರೊಟ್ಟಿ ನೀವೇ, ದಾಹದಿಂದ ಬಳಲುವ ಮನುಜಗೆ ಜೀವಪಾನ ನೀವೇ. ಸ್ವರ್ಗದಿಂದ ಇಳಿದು ಬಂದ ಜೀವ ರೊಟ್ಟಿ ನೀವೇ, ದಾಹದಿಂದ ಬಳಲುವ ಮನುಜಗೆ ಜೀವಪಾನ ನೀವೇ. ನಿಮ್ಮ ದೇಹ ಭುಜಿಸಿ ನಾನು ಧನ್ಯನಾದೆ ಪ್ರಭುವೇ, ನಿಮ್ಮ ದೇಹ ಭುಜಿಸಿ ನಾನು ಧನ್ಯನಾದೆ ಪ್ರಭುವೇ. ಎನ್ನ ಬಾಳ ಬೆಳಗು ದೇವನ ಬೇಡುವೆ, ಎನ್ನ ಬಾಳ ಬೆಳಗು ದೇವನ ಬೇಡುವೆ. ನಮ್ಮ ದೇವರು ತಂದ ಸ್ವರ್ಗದ ಭೋಜನವಿದು, ನಮ್ಮ ಪಾಡಿಗೆ ಬಂದ ಸ್ವರ್ಗದ ಭಾಗ್ಯವಿದು. ಅವರಲ್ಲಿ ಒಂದಾಗುವ ಪ್ರೀತಿಯ ಕಡಲಲ್ಲಿ ತೇಲುವ, ಬಾನಲ್ಲಿ ಹಾರಾಡುವ ಅವರ ಸನಿಹದಿ ಸೇರುವ, ಬಾನಲ್ಲಿ ಹಾರಾಡುವ ಅವರ ಸನಿಹದಿ ಸೇರುವ.
ಎನಗೆ ಎಂದು ಆತ್ಮಸ್ಥೈರ್ಯ ಪ್ರಭುವೇ. ನಿನ್ನ ಸನಿಹ ಎನಗೆ ಎಂದು ಆತ್ಮಸ್ಥೈರ್ಯ ಪ್ರಭುವೇ. ನಿನ್ನ ನಂಬಿ ಬಂದೆ ದೇವಾ ಬಾ ಆತ್ಮಕ್ಕೆ. ನಿನ್ನ ನಂಬಿ ಬಂದೆ ದೇವಾ ಬಾ ಆತ್ಮಕ್ಕೆ. ನಮ್ಮ ದೇವರು ತಂದ ಸ್ವರ್ಗದ ಭೋಜನವಿದು. ನಮ್ಮ ಬಾಳಿಗೆ ಬಂದ ಸ್ವರ್ಗದ ಭಾಗ್ಯವಿದು. ಅವರಲ್ಲಿ ಒಂದಾಗುವ ಪ್ರೀತಿಯ ಕಡಲಲ್ಲಿ ತೇಲುವ, ಬಾನಲ್ಲಿ ಹಾರಾಡುವ, ಅವರ ಸನಿಹದಿ ಸೇರುವ, ಬಾನಲ್ಲಿ ಹಾರಾಡುವ, ಅವರ ಸನಿಹದಿ ಸೇರುವ. ರೂಪಿಸು ನಿನ್ನ ಪ್ರೀತಿಯ ಪ್ರತಿನಿಧಿಸಲು. ಅಭಿಷೇಕಿಸು ನಿನ್ನ ರೂಪವ ಪ್ರತಿಬಿಂಬಿಸಲು. ಅಭಿಷೇಕಿಸು ನಿನ್ನ ರೂಪವ ಪ್ರತಿಬಿಂಬಿಸಲು. ನಿನ್ನ ಹೆಜ್ಜೆಯ ಮೇಲೆ ನನ್ನ ಹೆಜ್ಜೆಯ ನೀಡಲು. ಕರೆದಿಹೆ ಬಾಯೆಂದು, ಕರೆದಿಹೆ ಬಾಯೆಂದು. ಜೀವವಾರ್ತೆಯ ನಾ ಜಗದಲ್ಲಿ ಸಾರಲು. ಆ ವಾರ್ತೆಯಲ್ಲಿ ನಾ ಎಂದಿಗೂ ಬಾಳಲು. ಸವಿ ಬಾಳಿನ ಗುರಿಯನ್ನು ತೋರಲು. ಆ ಗುರಿಯಲ್ಲಿ ನಾ ಎಂದಿಗೂ ಸಾಗಲು. ಸತ್ಯ ಮಾರ್ಗವು, ಆ ಮಾರ್ಗ
ಅಭಿಷೇಕಿಸು ನಿನ್ನ ರೂಪವ ಪ್ರತಿಬಿಂಬಿಸಲು ಅಭಿಷೇಕಿಸು ನಿನ್ನ ರೂಪವ ಪ್ರತಿಬಿಂಬಿಸಲು ನಿನ್ನ ಹೆಜ್ಜೆಯ ಮೇಲೆ ನನ್ನ ಹೆಜ್ಜೆಯ ನೀಡಲು ಕರೆದಿಹೆ ಬಾಯಂದು ಕರೆದಿಹೆ ಬಾಯಂದು ಪ್ರೀತಿ ಕಡಲನು ನಾ ಹೃದಯದಿ ಹರಿಸಲು ಪುಣ್ಯ ಮಾರ್ಗವ ನಾ ಅದರಲ್ಲಿ ಕಾಣಲು ಭಿನ್ನ ಭೇದವ ನಾ ಅಳಿಸುತ್ತಾ ಬೆರೆಯಲು ದ್ವೇಷ ಹಿಂಸೆಯ ನಾ ನೀಗುತ್ತಾ ನಡೆಯಲು ನಿನ್ನ ಪ್ರೀತಿಯ ಪ್ರತಿನಿಧಿಸಲು ನನ್ನ ಸ್ಪರ್ಶಿಸು ಎಂದೆಂದಿಗೂ ನಿನ್ನ ಪ್ರೀತಿಯ ಪ್ರತಿನಿಧಿಸಲು ನನ್ನ ಸ್ಪರ್ಶಿಸು ಎಂದೆಂದಿಗೂ ಅಭ್ಯಂಗಿಸು ನಿನ್ನ ವಾಕ್ಯವ ಪ್ರತಿಧ್ವನಿಸಲು ರೂಪಿಸು ನಿನ್ನ ಪ್ರೀತಿಯ ಪ್ರತಿನಿಧಿಸಲು ಅಭಿಷೇಕಿಸು ನಿನ್ನ ರೂಪವ ಪ್ರತಿಬಿಂಬಿಸಲು ಅಭಿಷೇಕಿಸು ನಿನ್ನ ರೂಪವ ಪ್ರತಿಬಿಂಬಿಸಲು ನಿನ್ನ ಹೆಜ್ಜೆಯ ಮೇಲೆ ನನ್ನ ಹೆಜ್ಜೆಯ ನೀಡಲು ಕರೆದಿಹೆ ಬಾಯಂದು ಕರೆದಿಹೆ ಬಾಯಂದು ನಿನ್ನ ಪ್ರೀತಿಯ ಸೇವೆಗೆ ನನ್ನನ್ನೇ ನೀಡಲು ನಿನ್ನ ಪ್ರೀತಿಯ ಸೇವೆಗೆ ನನ್ನನ್ನೇ ನೀಡಲು ಬಂದಿಹೆ ನಾನಿಂದು ಬಂದಿಹೆ ನಾನು ಪ್ರೀತಿಯ ದಿನವು ಎಂದು ಪ್ರೀತಿಸೋ ದಿನವು ಯೇಸು ಪ್ರೀತಿ ಅರಿತವರಿಗೆಲ್ಲ ನಿತ್ಯ ಪ್ರೀತಿಯ ದಿನವು ಈ ಲೋಕದವರ ಪ್ರೀತಿ ಕ್ಷಣಿಕವು ಯೇಸು ಪ್ರೀತಿಗಿಲ್ಲ ಅಂತ್ಯವು ಈ ಲೋಕ ಪ್ರೀತಿ ಸ್ವಾರ್ಥವು ಅದಕ್ಕಿಲ್ಲ ತೃಪ್ತಿಯು ಪ್ರೀತಿಯ ದಿನವು ಎಂದು ಪ್ರೀತಿಸೋ ದಿನವು ಯೇಸು ಪ್ರೀತಿ ಅರಿತವರಿಗೆಲ್ಲ ನಿತ್ಯ ಪ್ರೀತಿಯ ದಿನವು ಈ ಲೋಕದವರ ಪ್ರೀತಿ ಕ್ಷಣಿಕವು ಯೇಸು ಪ್ರೀತಿಗಿಲ್ಲ ಅಂತ್ಯವು ಈ ಲೋಕ ಪ್ರೀತಿ ಸ್ವಾರ್ಥವು ಅದಕ್ಕಿಲ್ಲ ತೃಪ್ತಿಯು ಯೇಸುವೇ ನನ್ನ ಪ್ರಿಯನು
ಯೇಸುವೇ ನನ್ನ ಇಲಿಯನು, ಯೇಸುವೇ ನನ್ನ ಪ್ರಿಯನು, ಯೇಸುವೇ ನನ್ನ ಇಲಿಯನು. ಮೊದಲು ನನ್ನ ಯೇಸು, ನಂತರ ಎಲ್ಲವೂ. ಎಲ್ಲ ಪ್ರೀತಿಗಿಂತ ಶ್ರೇಷ್ಠವು ನನ್ನೇಸು ಪ್ರೀತಿಯು, ಅದಕ್ಕಿಲ್ಲ ಸ್ವಾರ್ಥವು, ಅದಕ್ಕಿಲ್ಲ ವೇದವು, ವರ್ಣಿಸಲಾರದ ಪ್ರೀತಿಯು ನನ್ನೇಸು ಪ್ರೀತಿಯು. ಆ ಪ್ರೀತಿಗೊಂದೇ ಆಸೆಯು, ನಾ ನಿತ್ಯ ಜೀವ ಹೊಂದುವುದು. ಎಲ್ಲ ಪ್ರೀತಿಗಿಂತ ಶ್ರೇಷ್ಠವು ನನ್ನೇಸು ಪ್ರೀತಿಯು, ಅದಕ್ಕಿಲ್ಲ ಸ್ವಾರ್ಥವು, ಅದಕ್ಕಿಲ್ಲ ವೇದವು, ವರ್ಣಿಸಲಾರದ ಪ್ರೀತಿಯು ನನ್ನೇಸು ಪ್ರೀತಿಯು. ಆ ಪ್ರೀತಿಗೊಂದೇ ಆಸೆಯು, ನಾ ನಿತ್ಯ ಜೀವ ಹೊಂದುವುದು. ಪ್ರೀತಿಯ ದಿನವು ಎಂದು ಪ್ರೀತಿಸೋ ದಿನವು, ಯೇಸು ಪ್ರೀತಿ ಅರಿತವರಿಗೆಲ್ಲ ನಿತ್ಯ ಪ್ರೀತಿಯ ದಿನವು. ಈ ಲೋಕದವರ ಪ್ರೀತಿ ಕ್ಷಣಿಕವು, ಯೇಸು ಪ್ರೀತಿಗಿಲ್ಲ ಅಂತ್ಯವು. ಈ ಲೋಕ ಪ್ರೀತಿ ಸ್ವಾರ್ಥವು, ಅದಕ್ಕಿಲ್ಲ